ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಅರ್ಪಿತಾ ಕುಕಿಂಗ್ ಆ್ಯಂಡ್ ವ್ಲಾಗ್ಸ್. ನಾನಿವತ್ತು ಕೆಂಪಕ್ಕಿಯಿಂದ ಅನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಇದು ರೆಡ್ ರೈಸ್, ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಆಮೇಲೆ ವೈಟ್ ಅಕ್ಕಿ ಉಪಯೋಗಿಸ್ಕೊತೀವಲ್ಲ ಮಾಮೂಲಿ ಸೋನಾ ಮಸೂರಿ ಮತ್ತು ಸ್ಟೀಮ್ ರೈಸು, ಅದಕ್ಕಿಂತ ಇದು ಆರೋಗ್ಯಕ್ಕೆ ಒಳ್ಳೆಯದು. ನಾನು ಒಂದು ಟೀ ಕಪ್ಪಷ್ಟು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಇದನ್ನು 2 ಟೈಮ್ಸ್ ತೊಳೆದ್ಬಿಟ್ಟು ಈ ಲೋಟದಿಂದ ಒಂದು ಕಪ್ಗೆ ಎರಡೂವರೆ ಲೋಟದಷ್ಟು ನೀರು ಹಾಕಿ 1-15 ಮಿನಿಟ್ಸ್ ನೆನೆಯಾಗಿ ಬಿಡ್ತೀನಿ. ಈಗ ಇದನ್ನು 2 ಟೈಮ್ಸ್ ವಾಶ್ ಮಾಡ್ಕೊಳ್ಳೋಣ. ಈಗ ಇದನ್ನು 2 ಸತಿ ತೊಳ್ಕೊಂಡಿದ್ದೀನಿ. ಈಗ ಇದಕ್ಕೆ ಈ ಲೋಟದಿಂದ 1 ಕಪ್ ಇಟ್ಟಿದ್ದೆ ಅಕ್ಕಿನ, ಇದರಿಂದ 2.5 ಕಪ್ಪು ನೀರು ಹಾಕ್ತೀನಿ. 1 ಸತಿ ಆಯಿತು, ಇದು 2. ಈಗ ಇಲ್ಲಿ ತನಕ ನೀರು ಹಾಕ್ತೀನಿ, ಇದು 2.5. ಇದನ್ನು 1-15 ಮಿನಿಟ್ಸ್ ನೆನೆಯಾಗಿ ಬಿಡೋಣ. ಆಮೇಲೆ 2 ವಿಷಲು ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಣ. ಓಕೆ, ಈಗ ಕುಕ್ಕರಲ್ಲಿ ನಾನು ಒಂದು 4 ವಿಷಲ್ ಕೂಗಿಸಿದ್ದೀನಿ. ಇದನ್ನು ಓಪನ್ ಮಾಡೋಣ. ಈಗ ನೋಡ್ಬೋದು ನೀವು, ಚೆನ್ನಾಗಿ ಉದುರುದ್ರ ಆಗಿ ಬಂದಿದೆ. ಅದು ನೋಡೋಕ್ಕೆ ಕೆಂಪಗಿತ್ತು, ಬೆಂದಮೇಲೆ ಸ್ವಲ್ಪ ಲೈಟ್ ಕ್ರೀಮ್ ಕಲರ್ ಆಗಿದೆ ನೋಡಿ. ನೀವು ಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿ ಸಹಿತನೂ ಬೇಕಾದ್ರೆ ಬೇಯಿಸ್ಕೋಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.